ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ, ಶ್ರೀ ಮಾರುತೇಶ ನಾನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಮಾರುತೇಶ್ವರ ನನ್ನ ಪತಿ ದೇವರು ಹಗಲಿರುಳು ಈ ಭೂಮಿ ಸೇವೆ ಮಾಡ್ತಾ ಇದ್ದಾರೆ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತಂದು ಈ ಭೂಮಿಗೆ ಬಿತ್ತಿದ್ರು ಕೂಡ ರೈತನ ಬಾಳು ಕಣ್ಣೀರಿನಗೊಳ್ಳು. ಯಾಕೆ ಯಾಕೆ ತಂದೆ ಈ ಬಡವರ ಮೇಲೆ ನಿನಗೆ ಕರುಣೆ ಇಲ್ಲವೇ? ಯಾಕೆ ಹಗಲಿರುಳು ಈ ಬಡವರ ಮೇಲೆ ನಿನಗೆ ಇಷ್ಟೊಂದು ದ್ವೇಷ? ಬೇಡ, ಈ ಬಡವರ ಮೇಲೆ ಕೋಪ ಬಿಟ್ಟು ಬಡವರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೊಡಿದೆ ತಂದೆ, ನಿನ್ನಲ್ಲೇ ಕೊಡಿದೆ. ಅಷ್ಟೇ ಇಲ್ಲ, ಸಾಲ ಸೂಲ ಮಾಡಿ ನನ್ನ ಮೈದುನನ್ನು
ನನ್ನ ಪತಿ ದೇವರು ಓದಿಸ್ತಾ ಇದ್ದಾನೆ. ಯಾವುದಾದ್ರೂ ಒಂದು ನೌಕರಿ ಸಿಗ್ಲಿ, ನನ್ನ ತಮ್ಮನ ಬಾಳು ಹಸನಾಗಲಿ ಅಂತ ಕನಸು ಕಂಡಿದ್ದಾನೆ ನನ್ನ ಪತಿ ದೇವರು. ಆದ್ರೆ ನನ್ನ ಮೈದುನ ಹಗಲಿರಳು ಓದಿದ್ರು ಕೂಡ ಒಂದು ನೌಕರಿ ಕೂಡ ಇಲ್ಲ. ಹೀಗೆ ಆದ್ರೆ ಬಡವರಾದ್ರೆ ಹೇಗೆ ಬದುಕಬೇಕಪ್ಪ ಈ ಭೂಮಿ ಮೇಲೆ? ಇನ್ನು ಈ ಊರಿನ ಸಾಹುಕಾರ ಯಾವಾಗ ನೋಡಿದ್ರು ಕೂಡ ಬಡವರ ಮೇಲೆ ಕೆಂಡನೆ ಕಾರ್ತಾ ಇದ್ದಾನೆ. ಅವನಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಬಡವರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೊಡದೆ ತಂದೆ, ನಿನ್ನಲ್ಲೇ ಕೊಡು. ಹೇಮಾ, ಇನ್ನೂ ಪೂಜೆ ಮುಗಿದಿಲ್ಲವೇ? ಬನ್ನಿ ಸ್ವಾಮಿ, ಇದೀಗ ತಾನೇ ಆ ಮಾರುತೇಶ್ವರ ಪೂಜೆ ಮಾಡಿದ್ದೇನೆ. ಸ್ವಾಮಿ, ನೀವು ಕೂಡ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ. ಹೇಮಾ, ಇಂದು ಸೋಮವಾರ. ನಮ್ಮ ಮನೆಯ ಮಕ್ಕಳಾದ ರಾಮ ಹಾಗೂ ಲಕ್ಷ್ಮಣ ಆಗಿರುವ 2 ಎತ್ತುಗಳ ಮೈ ತೊಳೆದುಕೊಂಡು ಬಂದಿದ್ದೇನೆ. ಹಿತ್ತಲಲ್ಲಿ ಕಟ್ಟಿದ್ದೇನೆ, ಅವಕ್ಕೂ ಕೂಡ ಪೂಜೆ ಮಾಡಿಬಿಡು. ಆಗ್ಲಿ ಸ್ವಾಮಿ, ನೀವು ಹೇಳಿದಾಗೆ ಆಗ್ಲಿ. ತಂದೆ ಮಾರುತೇಶ್ವರ, ನಮ್ಮ ಬಾಳಿಗೆ ಆಧಾರ ಸ್ತಂಭವಾಗಿರುವ ರಾಮ ಲಕ್ಷ್ಮಣರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕುಡಿದೆ ತಂದೆ, ನಿನ್ನಲ್ಲೇ ಕುಡಿದೆ. ಹೇಮಾ, ನಾನು ಎತ್ತುಗಳಿಗೆ ಮೇವು ಹಾಕಿ ಬರುತ್ತೇನೆ, ನೀನು ಪೂಜೆ ಮಾಡು. ಆಗ್ಲಿ ರೀ. ತಂದೆ ಮಾರುತೇಶ್ವರ, ನನ್ನ ಗಂಡನಿಗೆ ಆಸರೆಯಾಗಿದ್ವ ರಾಮ ಲಕ್ಷ್ಮಣರು, ಆ ರಾಮ ಲಕ್ಷ್ಮಣರು ಕಾಪಾಡೋ ಭಾರ ನಿನ್ನಲ್ಲೇ ಕೂಡಿದೆ ತಂದೆ, ನಿನ್ನಲ್ಲೇ ಕೂಡಿದೆ. ಹೇಮಾ, ಮಾರುತೇಶ್ವರ ಸನ್ನಿಧಿಯಲ್ಲಿ ನಿಂತು ಏನೋ ಬೇಡಿಕೊಳ್ಳುವಂತಿದೆ. ಹೌದು ರೀ, ಈ ನಮ್ಮ ಬಡತನ ಭವನೆ ಬೇಗ ದೂರ ಮಾಡು ತಂದೆ ಅಂತ ಆ ಮಾರುತೇಶ್ವರಲ್ಲಿ ಬೇಡಿಕೊಂಡೆ ಕಣ್ರಿ. ಹೇಮಾ, ಬಡತನ ಬಡವರು ಬಡವರಾಗೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗೆ ಮೆರೆಬೇಕೆನ್ನುವ ಮಹಾನ್ ಕಾಲವಿದು. ಹಂತದರಲ್ಲಿ ನಮ್ಮ ಬಡತನದ ಬೇಗೆ ಬಹುದೂರಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಹೇಮಾ, ಯಾವಾಗ ಮುಂದೆ ಸ್ವಾಮಿ, ನಮ್ಮ ಭಕ್ತಿ ಭಾವನೆಗೆ ಮೆಚ್ಚಿ ಆ ಮಾರುತೇಶ್ವರ ಈ ನಮ್ಮ ಮಡತೆಯನ್ನು ಸಮಾಜದಲ್ಲಿ ಮುಂದೆ ಬರೋ ಹಾಗೆ ಮಾಡೇ ಮಾಡುತ್ತಾನಂತ ನಂಬಿಕೆ ನನಗಿದೆ ಕಣ್ರಿ, ನನಗಿದೆ. ಹೇಮಾ, ನಂಬಿಕೆ ಇನ್ನೆಲ್ಲಿ ನಂಬಿಕೆ ಹೇಮಾ, ಇನ್ನೆಲ್ಲಿ ನಂಬಿಕೆ ಎನ್ನುವ 3 ಅಕ್ಷರ ದೇವರು ಎನ್ನುವ ಮಹಾನುಭಾವ ಹಣ ಎಂಬ 2 ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮಾ, ಇನ್ನೆಲ್ಲಿ ನಂಬಿಕೆ? ಸ್ವಾಮಿ, ಯಾಕ್ರಿ, ಯಾಕೆ ಹಾಗೆ ಹೇಳ್ತೀರಾ? ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಂಬದೇ ಕೆಟ್ಟವರಿಲ್ಲ ಅಂತ ಕನಕದಾಸರು ಹೇಳಿಲ್ವೇನ್ರಿ? ಸ್ವಾಮಿ, ಮನುಷ್ಯನಿಗೆ ಯಾವತ್ತಿದ್ದರೂ ನಂಬಿಕೆ ಮುಖ್ಯ ಕಣ್ರಿ, ನಂಬಿಕೆ ಮುಖ್ಯ. ಹೇಮಾ, ನೋಡು ಹೇಮಾ, ಅತಿಯಾಗಿ ದೇವರನ್ನು ನಂಬಿ ಪೂಜೆ ಪುರಸ್ಕಾರ ಅಂತ ಸಮಯ ವ್ಯರ್ಥ ಮಾಡಬೇಡ ಹೇಮಾ. ಯಾಕ್ರಿ, ಯಾಕೆ ಇವತ್ತು ದೇವರ ಬಗ್ಗೆ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ? ಯಾಕ್ರಿ, ಏನಾಯ್ತು ನಿಮಗೆ? ಹೇಮಾ, ಅದೇನಂತ ಹೇಗೆ ಹೇಳಲಿ ಹೇಮಾ? ಸ್ವಾಮಿ, ಹೀಗೆಲ್ಲ ನೀವು ನೊಂದ್ಕೊಂಡು ಮಾತಾಡಿದ್ರೆ ಹೇಗ್ರಿ? ಸ್ವಾಮಿ, ಏನಾಯ್ತು ಅಂತ ಬಿಡಿಸಿ ಹೇಳಿದ್ರೆ ತಾನೇ ನನಗೂ ಸ್ವಲ್ಪ ಅರ್ಥವಾಗೋದು. ಹೇಳುತ್ತೇನೆ ಅಮ್ಮ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಶ್ರೀ ಮಾರುತೇಶ್ವರ ಜಾತ್ರೆಯಲ್ಲಿ ಸಾಮೂಹಿಕ ವಿವಾಹಗಳಿತ್ತು. ಅದೇ ಸಂದರ್ಭದಲ್ಲಿ
ಅನಾಥನಾದ ನನಗೆ ತಂದೆ ತಾಯಿಗಳ ಸ್ಥಾನ ಕೊಟ್ಟು ಸಾಕಿ ಸಲಹಿದ ನನ್ನ ತಂದೆ ತಂದೆ ತಾಯಿಗಳ ಸಾಲ ಕೊಟ್ಟು ಸಾಕಿ ರಾಮಚಂದ್ರನಪ್ಪವರು ಮತ್ತು ನನ್ನ ತಾಯಿಯಾದಂಥ ಸೀತಾ ಮಾತೆಯವರು ಹೇಮಾ ಇದೇ ಜಾತ್ರೆಯಲ್ಲಿ ಆ ನರನಾಗ ರಾವಿ ಜಗ್ಗಟ್ಟರು ಕೊಂದು ಬಿಟ್ಟರು ಏನ್ ಹೇಳ್ತಾ ಇದ್ರ ನೀವು? ಹೌದು ಹೇಮ, ನಾನು ಹೇಳುತ್ತಿರುವ ಇದು ಸತ್ಯ ಸತ್ಯ. ಸ್ವಾಮಿ, ನಿಮ್ಮ ಹೃದಯದಲ್ಲಿ ಬೆಟ್ಟದಷ್ಟು ನೋವಿಟ್ಟುಕೊಂಡು ಹೇಗೆ ತಾಳ್ಮೆಯಿಂದ ಇದ್ದೀರಾ ಕಣ್ರಿ? ಹೇಗೆ ತಾಳ್ಮೆಯಿಂದ ಇದ್ದೀರಾ ನೀವು? ಏನು ಮಾಡುದು ಹೇಮ, ಪಾಲಿಗೆ ಬಂದದ್ದು ಪಂಚಾಮೃತವೆಂದು ನಂಬಿ ಅರಿತರೆ ಈ ಭೂಮಿ ಮೇಲೆ ಬಾಳಲು ಸಾಧ್ಯ ಅಂದಾಗ ಹುಟ್ಟಿ ಬಂದದ್ದಕ್ಕೂ ಸ್ವಾರ್ಥಕ ಹೇಮ, ಹುಟ್ಟಿ ಬಂದದ್ದಕ್ಕೂ ಸ್ವಾಮಿ, ಅದಿರ್ಲಿ, ಈ ವಿಷಯ ನನ್ನ ಮೈದನಿಗೆ ಗೊತ್ತೇನ್ರಿ? ಇಲ್ಲ ಹೇಮ, ಇಲ್ಲ. ಆಗ ಅವನಿಗೆ 5 ವರ್ಷ ತುಂಬಿದ್ದವು. ಎಲ್ಲಿ ಈ ವಿಷಯ ಅವನಿಗೆ ತಿಳಿಸಿದರೆ ಇದೇ ಚಿಂತೆಯಲ್ಲಿ ಕೊರಗುವನೆಂದು ವಿಷಯ ಬಚ್ಚಿಟ್ಟಿದ್ದೆ ಹೇಮ, ಬಚ್ಚಿಟ್ಟಿದ್ದೇನೆ. ಸ್ವಾಮಿ, ಈ ವಿಷಯ ಎಷ್ಟು ದಿನ ಅಂತ ಬಚ್ಚಿಡ್ತೀರಾ? ಆದಷ್ಟು ಬೇಗ ನನ್ನ ಮೈದನಿಗೆ ಈ ವಿಷಯ ಗೊತ್ತಾಗ್ಲೇಬೇಕು ಕಣ್ರಿ, ಗೊತ್ತಾಗ್ಲೇಬೇಕು. ಈ ವಿಷಯನ ಹೇಳ್ಬಿಡಿ ಹೇಮ. ಇವಾಗ ಬೇಡ ಹೇಮ, ಇವಾಗ ಬೇಡ. ಅಂತ ಸಂದರ್ಭ ಬಂದಾಗ ನಾನೇ ವಿಷಯ ತಿಳಿಸುತ್ತೇನೆ. ಹೇಮ, ನೀನು ನನಗೊಂದು ಮಾತು ನಡೆಸಿಕೊಡುವೆಯಾ? ಹೇಳಿ ಸ್ವಾಮಿ, ಅದ್ಯಾವುದು ಅಂತ? ಹೇಮ, ಯಾವುದೇ ಕಾಲಕ್ಕೂ ಈ ವಿಷಯ ನಾನೇ ತಿಳಿಸುತ್ತೇನೆ. ಅಲ್ಲಿವರೆಗೆ ಈ ವಿಷಯ ನಮ್ಮ ಇಬ್ಬರಲ್ಲೇ ಇರಲಿ. ಆಗಲಿ ರೀ, ನೀವು ಹೇಳಿದಾಗೆ ಕೇಳ್ತೀನಿ. ಹಾಂ, ಇರಲಿ ಬಿಡಿ. ಮನಸ್ಸಿನಿಂದ ಏನೇ ಇದ್ದರೂ ಕೂಡ ಕಿತ್ತು ಬಿಸಾಕಿ ಬಿಡಿ. ಯಾಕಂದರೆ ಎಲ್ಲನೂ ಕಾಪಾಡಲು ಮೇಲೆ ಮಾರುತೀಶ್ವರ ಇದ್ದಾನೆ. ಹಾಂ, ಅದಿರಲಿ, ಮೈದನ ಬರೋ ವೇಳೆ ಆಯಿತು ಕಣ್ರಿ. ಒಳಗಡೆ ತುಂಬ ಕೆಲಸವಿದೆ. ನಾನು ಅಡುಗೆ ಬೇರೆ ಮಾಡಿಲ್ಲ. ನಾನು ಹೋಗಿ ಅಡಿಗೆ ಮಾಡ್ತೀನಿ. ಅಯ್ಯೋ, ಯಾಕ್ರಿ? ನಿಲ್ಲಿ ನನ್ನಲ್ಲಿ. ಇದೇ ಸುಂದರ ಸಮಯದಲ್ಲಿ ಒಂದು ಇಂಪಾದ ಗೀತೆ ಸೂಸಿಯವರ ಬರಲಿ ನಿನ್ನ ಮಧುರ ಕಂಠದಿಂದ. ಅಯ್ಯೋ, ಇದೇನು ಹೇಳ್ತಾ ಇದ್ರೆ ನೀವು? ಈ ವೇಳೆಯಲ್ಲಿ ಹಾಡಿ ಕುಡಿಬೇಕೆನ್ನು ಆಸೆನಾ? ಹೌದು. ಮದುವೆಯಾಗಿ 20 ವರ್ಷ ಆದರೂ ಕೂಡ ನಿಮ್ಮ ತುಂಟಾಟ ಇನ್ನೂ ಬಿಟ್ಟಿಲ್ವಲ್ಲ ರೀ? ಅದು ಹೇಗೆ ಬಿಡ್ತೀರಾ ಹೇಳಿ? ಅದು ನಿಜಾನೇ ಬಿಡಿ. ಹುಣಸೆ ಗಿಡ ಮುಪ್ಪಾದ್ರೂ ಹೊಳೆ ಮುಪ್ಪಾಗೋದುಂಟೆ, ಪತಿ ದೇವರ ಆದ್ದಿ ಮೀರೋದುಂಟೆ. ನೀವು ಇಷ್ಟದಂತೆ ಆಗಲಿ. ಕಾವೇರಿಯ ನಯನಗೆ ಜೀವನ ಮುಖವ ಕಂಡಿದ್ದೆ, ತಂಗಾಳಿಯು ನಾಡೊಳಗೆ ಈ ಮನುಷ್ಯರನ್ನು ಸೋಪಿದ್ದೆ. ಮೂಗುತಿ ಮುತ್ತು ಚಂದ, ವಾಲ ಜುಮಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗ ಜಡೆ ಜುಟ್ಟು ಚಂದ. ಓಯ್, ನೀನಂದ್ರೆ ಇಷ್ಟ ನಂಗೆ. ಮೂಗುತಿ ಮುತ್ತು ಚಂದ, ವಾಲ ಜುಮಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗ ಜಡೆ ಜುಟ್ಟು ಚಂದ.
ಬೆಲ್ಲ ಬೆಚ್ಚಿ ತುದಿ ಚಂದ ಹೊಳುಕೋ ಭೈರಿ ನಡು ಚಂದ ಬಾಣ ಬೆಲ್ಲ ಬೆಳದಿಂಗಳ ಮಗಳ ಈ ನಗು ಚಂದ ಪ್ರಿಯೆ ನೀನಂದ್ರೆ ತುಂಬಾ ಇಷ್ಟ. ಉಗುಪಿ ಮತ್ತು ಚಂದ ವಾದ ಜುಮಿಗೆ ಮತ್ತು ಚಂದ ಸಕಲ ಮತ್ತು ಚಂದ ನಾಗಜನೆ ಮತ್ತು ಚಂದ ಬೆರಳಿದ್ದನಗೆ ರಂಗಿ ನಾಚುಕ್ಕ ಮದರಂಗಿ ಆಹಾ ಬೆರಳು ಚಂದ ಕಣ್ಣಿನದರೆಗೆ ನಿಂದ ಕಾಲಿದ್ದರೆಗೆ ಜಗಳೇ ಜಿಗಿಯುವುದು ಮರುಳಾಗಿ ಆಹಾ ನಡಿಗೆ ಚಂದ ಕಣ್ಣ ಕಪ್ಪೆಯಿಂದ ರೆಪ್ಪೆಗಳ ಮಿಟಿಗಿಸೋ ಹೂ ಹರಿಣಿಸೋ ಮರಿ ಚಂದ ನೆರಳಿಸೋ ಬದಲ ಬೆಲ್ಲ ಹಸಿರಾಗಿ ಸೊಗಮಿ ಚಂದ ಗಣಜಾತಿ ತುಂಬಲ್ಲವೇ ಹೊರೆದ ಬೊಮ್ಮೆ ಚಂದ ಹೂಗುತಿ ಮತ್ತು ಚಂದ ಬಾಲ ಜುಮಿಗೆ ಕಪ್ಪು ಚಂದ ರಾಜಗಲ ಒಟ್ಟು ಚಂದ ನಾಗಜನೆ ಜುಟ್ಟು ಚಂದ ಇವಳ ಚಂದ ಕಣ್ಣನು ಜಾರಿ ಬಿದ್ದ ಕಂಗಾಲಿಯು ನಾನೊಳಗೆ ಇವಳು ಸುರನು ಸೋತಿದ್ದೆ ಆಹ ಸ್ಪರ್ಶ ಚಂದ ಬರೇ ಸ್ಪರ್ಶದಿಂದ ಹಳಹಣಿಯ ಇಬ್ಬನಿಯ ನಿತ್ತಿ ನೀಡಲು ಚಂದ ಚಂದ್ರಗನ್ನ ನೆನೆಸಿತ್ತೋ ಹತ್ತಿ ತೆಗೆಗೆ ಚಂದ ಕನ್ನಡಪ್ಪನ ಕನ್ನಡಬಡಿ ಕಣ್ಣು ತುಂಬಿದ ಹಣ ಚಂದ ಹೂಗುತಿ ಮತ್ತು ಚಂದ ಬಾವಿ ಜುಮಿಗೆ ಕಪ್ಪು ಚಂದ ಸಕಲ ಮತ್ತು ಚಂದ ನಾಗಜನೆ ಜುಟ್ಟು ಚಂದ ಬೆಲ್ಲ ಬತ್ತಿ ತುಡಿ ಚಂದ ಬೆಳಕು ಭಂಗಿ ನಡು ಚಂದ ಬಾಲ ಬೆಲ್ಲ ಬೆಳದಿಂಗಳ ಮಗಳ ಈ ನಗು ಚಂದ ಅಣ್ಣ ಅತ್ತಿಗೆ ಬಾ ಸೋದರ ಈಗ ಬಂದೇನಪ್ಪ. ಹೌದು ಅಣ್ಣ ಈಗ ತಾನೇ ಬಂದೆ. ಅಣ್ಣ ಅತ್ತಿಗೆ ಬಾರಪ್ಪ ಮೈದಿನ ಈಗ ಬಂದ್ಯಾ ನೋಡಪ್ಪ ಮಾರುತೇಶ ಪೂಜೆ ಮಾಡಿದ್ದೀನಿ ಮೊದಲ ದೇವರ ಆಶೀರ್ವಾದ ಮಾಡ್ಕೋ. ಅತ್ತಿಗೆ ಆ ದೇವರ ಆಶೀರ್ವಾದದೊಂದಿಗೆ ನಿಮ್ಮಿಬ್ಬರ ಆಶೀರ್ವಾದವೂ ಕೂಡ ನನಗೆ ಮುಖ್ಯ. ಸೋದರ ನಮ್ಮ ಆಶೀರ್ವಾದ ನಿನಗೆ ಯಾವತ್ತೂ ಇರುತ್ತದೆ ಅಪ್ಪ. ಮೊದಲು ಆ ತಂದೆ ಮಾರುತೇಶ್ವರಾದ ನಮ್ಮ ತಂದೆ ಅಪ್ಪ ಆಶೀರ್ವಾದ ಪಡೆದುಕೋ. ಸರಿ ಅಣ್ಣ, ನಿನ್ನ ಇಷ್ಟದಂತೆ ಆಗಲಿ. ಅಣ್ಣ ಆಶೀರ್ವದಿಸಿ. ಎದ್ದೇಳು ಸೋದರ ಎದ್ದೇಳು. ಈ ಕರುನಾಡಿನಲ್ಲಿ ಗಂಡುಗಲಿ ಕಲಿ ಕೇಸರಿ ಆಗಲಿ ಎನ್ನುವುದೇ ಈ ನಿನ್ನ ಅಣ್ಣನ ಬಲವಾದ ಆಶೀರ್ವಾದ ಅಪ್ಪ. ಅತ್ತಿಗೆ ನೀವು ಆಶೀರ್ವದಿಸಿ. ಎದ್ದೇಳು ಮೈದುನ ಎದ್ದೇಳು.
ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ವೀರ ಪುರುಷನಾಗಿ ಬಾಳ್ಬೇಕೆಂಬುದೇ ನಮ್ಮ ಆಶೀರ್ವಾದಪ್ಪ ನಿನಗೆ. ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯ ಮಾಡುತ್ತಿರುವ ಕಿರಾತಕರ ಕರುಳನ್ನೇ ಬಗೆದು ಭೂದೇವಿಗೆ ಅರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರ ಪುತ್ರ ನಾನೆಂದು ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಗಂಡುಗಲಿ ಹೇಮಂತನ ತಮ್ಮ ರಾಜೇಂದ್ರನೇ ಅಲ್ಲ. ಸೋದರ, ನೀನು ನೌಕರಿಗೆ ಹೋದ ವಿಷಯ ಏನಾಯಿತು? ನೌಕರಿ ಅಣ್ಣ, ನಮ್ಮಂತ ಬಡವರಿಗೆ ಎಲ್ಲಿಂದ ನೌಕರಿ? ನೌಕರಿ ಎನ್ನುವ ನಾನುಡಿಗೆ ನೀರ ನೆರಚಿ ಬಂದೆ ಅಣ್ಣ, ನಿನ್ನಲ್ಲಿಯೇ ಇರಬೇಕೆಂದು. ಏನಪ್ಪ ನೀನು ಏನ್ ಹೇಳ್ತಾ ಇದೀಯಾ? ಬಿಡಿಸಿ ಹೇಳಿದ್ರೆ ತಾನೇ ನಮಗೂ ತಿಳಿಯೋದು. ಹೇಳಪ್ಪ. ಅತ್ತಿಗೆ, ನಮ್ಮಂತ ಬಡವರು ನೌಕರಿ ಮಾಡಬೇಕಾದರೆ ಲೆಕ್ಕವಿಲ್ಲದಂತೆ ಲಂಚ ಚೆಲ್ಲಬೇಕು ಈಗಿನ ಲುಚ್ಚಾಧಿಕಾರಿಗಳಿಗೆ. ತಮ್ಮ ರಾಜೇಂದ್ರ, ಅದೇನಂತ ಸ್ವಲ್ಪ ಬಿಡಿಸಿ ಹೇಳು. ಅಣ್ಣ, ನಮ್ಮಂತ ಬಡವರು ನೌಕರಿ ಮಾಡಬೇಕಾದರೆ ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ. ಅದು ಅಲ್ಲದೆ ಇನ್ನು ಕೇವಲ 3 ದಿನದಲ್ಲಿ 5 ಲಕ್ಷ ಹಣ ಕೊಡಬೇಕೆಂದು ಹೇಳಿದರು ಮೇಲಾಧಿಕಾರಿಗಳು. ಅದಕ್ಕಾಗಿ ನೌಕರಿ ಬೇಡೆಂದು ನಿರ್ಧಾರ ಮಾಡಿಬಿಟ್ಟೆ ಅಣ್ಣ. ಮೈದುನ, ಏನ್ ಹೇಳ್ತಾ ಇದೀಯಪ್ಪ ನೀನು? ಬಂದ ನೌಕರಿ ಬಿಟ್ಟು ಬಂದಿ ಅಂತ ಹೇಳ್ತಾ ಇದೆಯಲ್ಲ, ಮುಂದೇನ್ ಮಾಡ್ಬೇಕಂತ ತೀರ್ಮಾನ ಮಾಡಿದೀಯಾ? ರೈತ ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ ಅತ್ತಿಗೆ, ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ. ಅಂದ್ರೆ ನಿನ್ನ ಮಾತಿನರ್ಥ? ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರ ಮಾಡಿದ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡಿ ಉತ್ತಮ ರೈತನೆಂದು ಬಿರುದು ಪಡೆಯಬೇಕೆಂದು ಮಾಡಿದ್ದೇನೆ ಈ ನಮ್ಮ ಹೆಬ್ಬಾಳ ಗ್ರಾಮದಲ್ಲಿ. ಸೋದರ, ನನ್ನ ತಮ್ಮ ಒಬ್ಬ ಪೊಲೀಸು, ಇಲ್ಲ ಲಾಯರು, ಇಲ್ಲ ಡಾಕ್ಟರು, ಇಲ್ಲ ದೊಡ್ಡ ಅಧಿಕಾರಿ ಆಗುತ್ತಾನೆಂದು ಕನಸು ಕಂಡಿದ್ದಪ್ಪ ಈ ಕಳುಗಳು. ಆದರೆ ಇಂದು ನನ್ನ ಕನಸಿನ ಕಲ್ಪನೆ ಕಡಲಿನಂತೆ ಕರಗಿ ಹೋಯಿತು ಸೋದರ. ಹೌದು ಮೈದುನ, ಸಾಲ ಸೋಲ ಮಾಡಿ ನನ್ನ ತಮ್ಮ ಒಬ್ಬವ ದೊಡ್ಡ ಡಾಕ್ಟರ್ ಆಗಬೇಕು, ಒಂದು ಒಳ್ಳೆಯ ನೌಕರಿ ಹಿಡಿಬೇಕಂತ ನಿಮ್ಮನ್ನ ಆಸೆ ಪಟ್ಟಿದ್ದ. ಯಾಕೆ ಗೊತ್ತಾ? ನನ್ನ ಹಾಗೆ ನನ್ನ ತಮ್ಮ ಕಷ್ಟ ಪಡಬಾರ್ದು ಅಂತ. ಹೊಲದಲ್ಲಿ ದುಡಿಯೋದು ಎಷ್ಟೊಂದು ಕಷ್ಟ ಅಂತ ನಿನಗೇನು ಗೊತ್ತು? ಅದು ಅನುಭವಿಸೋರಿಗೆ ಮಾತ್ರ ಗೊತ್ತು. ಅದಕ್ಕೆ ಆ ಕಷ್ಟ ನನ್ನ ತಮ್ಮನಿಗೆ ಬರಬಾರ್ದು ಅಂತ ಸಾಲ ಸೂಲ ಮಾಡಿ ನಿನಗೆ ವಿದ್ಯಾಭ್ಯಾಸ ಮಾಡಿದ. ಆದರೆ ನೀನು ಮಾಡಿದೇನು? ಯಾಕೆ ಮೈದುನ, ಯಾಕೆ ಈ ರೀತಿ ಮಾಡಿದೆ? ನಾವಿಬ್ರು ನಿನ್ನ ಮೇಲೆ ಬೆಟ್ಟದಷ್ಟು ಆಸೆ ಇಟ್ಟುಕೊಂಡಿದ್ವು. ಈಗ ಅದನ್ನೆಲ್ಲ ನುಚ್ಚು ನೂರು ಮಾಡಿದೀನಪ್ಪ, ನುಚ್ಚು ನೂರು ಮಾಡಿದೀಯಾ? ಅಣ್ಣ, ಅತ್ತಿಗೆ, ಒಬ್ಬ ಪೊಲೀಸ್ ಆದರೆ 4 ಜನ ಕೈದಿಗಳಿಗೆ ಶಿಕ್ಷೆ ಕೊಡಿಸಬಹುದು. ಒಬ್ಬ ಲಾಯರ್ ಆದರೆ 4 ಜನ ನಿರಪರಾಧಿಗಳಿಗೆ ನ್ಯಾಯ ಕೊಡಿಸಬಹುದು. ಆದರೆ ಒಬ್ಬ ಡಾಕ್ಟರ್ ಆದರೆ 4 ಜನ ರೋಗಿಗಳನ್ನ ಗುಣಪಡಿಸಬಹುದು. ಆದರೆ ಅದೇ ಡಾಕ್ಟರು, ಲಾಯರು, ಪೊಲೀಸು ಅವರಷ್ಟೇ ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ಈ ರೈತ. ಎಲ್ಲರೂ ಮನಸ್ಸು ಮಾಡಿದರು ಏನು ಬೇಕಾದರೂ ಹೋಗಬಹುದು. ಒಬ್ಬ ರೈತನಾಗಬೇಕಾದರೆ ಅದು ಪೂರ್ವ ಜನ್ಮದ ಪುಣ್ಯ ಬೇಕನ್ನ, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲೆಂದು. ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದೆ ಅಣ್ಣ, ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದೆ. ತಮ್ಮ, ಸೋದರ, ನನ್ನದೊಂದು ಕಿವಿ ಮಾತಪ್ಪ, ಕಿವಿ ಮಾತು. ಹೇಳಣ್ಣ, ಅದ್ಯಾವ ಮಾತು? ಸೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ.
ಈ ಸಾಮ್ರಾಜ್ಯದಲ್ಲಿ ನರನಾಗರನಂತ ಸ್ವಕ್ಕಿನ ಶ್ರೀಮಂತರ ದವಡಿಗೆ ಸಿಲುಕದಂತೆ ಸಾಗಬೇಕಪ್ಪ ಈ ಸಮಾಜದಲ್ಲಿ. ಅಣ್ಣ, ಅಂದು ಪರಕೇರಿರುದ ಹೋರಾಡಿ ವೀರ ಪರಾಕ್ರಮಿ ಎಂದು ಬಿರುದು ಪಡೆದ ಆ ಸಂಗೊಳ್ಳಿ ರಾಯಣ್ಣ ಅಣ್ಣ, ಆ ವಿಷ ತುಂಬಿದ ನರನಾಗ ನನ್ನ ವಿಷಯಕ್ಕೆ ಕಲಿ ಹಾಕಿದ್ದೆ. ಆದರೆ ನಾನು ಗಂಡು ಗರುಡನಾಗಿ ಅವರ ರುಂಡ ಮುಂಡವನ್ನೇ ಚಂಡಾಡಿ ಆ ವಿಷ ಸರ್ಪಗಳಿಗೆ ಗುಡುಗು ಆಡಿದ ಗರುಡ ನಾನಾಗುವೆನ, ಗುಡುಗು ಆಡಿದ ಗರುಡ ನಾನಾಗುವೆ. ಸಹೋದರ, ಬಡವರ ಕೋಪ ದವಡಿಗೆ ಮೂಲ ಆಗಬಾರದು. ಸ್ವಾಮಿ, ನನ್ನ ಮೈದುನಂದ್ರೆ ಸಾಮಾನ್ಯವಲ್ಲ ಕಣ್ರಿ. ಹೊಲೆ ರಾಜ ಹೊಲೆ ಇದ್ದ ಹಾಗೆ. ಅಷ್ಟೇ ಇಲ್ಲಪ್ಪ, ಈ ಊರ ಕಾಮದ ಕನ್ಯರ ಕಣ್ಣು ಕೂಡ ನಿನ್ ಮೇಲೆ ಬೀಳದ ಹಾಗೆ ಈ ಭೂಮಿಯಲ್ಲಿ ನೀನು ಬಹಳ ಬದುಕಬೇಕೆನ್ನೋದೇ ನನ್ನ ಆಸೆಪ್ಪ. ಅತ್ತಿಗೆ ಕಾಮದಿಂದ ನೋಡುವ ನಾರಿಯರ ಕಣ್ಣು ಕಿತ್ತು ಎಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ ತಂಗಿಗೆ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರಿಯ ವೀರಪುತ್ರ ನಾನಾಗುವೆ ಈ ನಾಡಿನಲ್ಲಿ. ಇದೇ ಈ ರಾಜೇಂದ್ರನ ಜೀವನದ ಹೋರಾಟ. ರಾಜೇಂದ್ರ, ಈ ನಿನ್ನ ಮಾತನ್ನು ಕೇಳಿ ತಮ್ಮ ರಾಜೇಂದ್ರ, ಈ ನಿನ್ನ ಮಾತನ್ನು ಕೇಳಿ ಹಸಿದ ಒಡೆಲು ಹಾಲು ಕುಡಿದಷ್ಟೇ ಸಂತೋಷವಾಗುತ್ತಿದೆಯಪ್ಪ, ಸಂತೋಷವಾಗುತ್ತಿದೆ. ಆಯ್ತಪ್ಪ, ಬನ್ನಿ. ತುಂಬಾ ವೇಳೆ ಆಗಿದೆ. ನಿಮ್ಗೋಸ್ಕರ ಬಿಸಿ ಬಿಸಿ ಆದ ಅಡುಗೆ ಮಾಡಿದ್ದೇನೆ. ಕೈ ಕಾಲ ಮುಖ ತೊಳ್ಕೊಂಡು ಬನ್ನಿ, ಊಟ ಮಾಡೋರಂತೆ. ಅತ್ತಿಗೆ, ಊಟಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ? ಅಯ್ಯೋ ನನ್ನ ಮುದ್ದು ಮೈದುನ, ನನ್ನ ಮೈದು ನೋಡಿದ್ರೆ ನನ್ನದೇ ದೃಷ್ಟಿ ತಾಕುತ್ತದೆ. ಅಬ್ಬಾ, ಈ ಊರ್ ಹುಡುಗಿಯರ ಕಣ್ಣು ಯಾರು ಕಣ್ಣು ನನ್ನ ಮೈದ ಮೇಲೆ ಬೀಳದೇ ಇರ್ಲಿ, ಬಾರೋ ದೃಷ್ಟಿ ತೆಗಿತೀನಿ. ಆಗ್ಲೇಪ್ಪ, ನಾವು ಎಲ್ಲರೂ ಸೇರಿ ಒಟ್ಟಿನಲ್ಲಿ ಒಂದಾಗಿ ಬಾಳೋಣ, ಒಂದಾಗಿ ದುಡಿಯೋಣ, ಒಂದಾಗಿ ಹಾಡಿ ಕುಣಿಯೋಣ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ದುಡಿಮೆಯೇ ಬಡತನ ಅಳಿಸುವ ಸಾಧನ, ಕೂಡಿ ಮಾಡೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಮಾಡೋಣ ಎಂದೆಂದು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧನ, ದುಡಿಮೆ ಬಡತನ ಅಳಿಸಲು ಸಾಧನ. ಎಲ್ಲೋ ನಾವು ಒಂದೆಂದು ಕೂಡಿ ಹಾಡುವ, ವಿಧಿ ನಮ್ಮ ಬಲವೆಂದು ಎಲ್ಲ ಹಾಡುವ. ಎಂದು ನಾವು ಒಂದೆಂದು ಕೂಡಿ ಇರುವ, ವಿಧಿ ನಮ್ಮ ಬಲವೆಂದು ಎಲ್ಲ ಹಾಡುವ. ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎನ್ನೆಂದು ಸೇರಿ ದುಡಿಯೋಣ. ದೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವನ್ನು ಕೊಡುವುದೇ ಇಲ್ಲ. ವಿರಸ ವಿಷವು ಸುಳ್ಳಲ್ಲ, ಎರುವ ಜನರ ಗೋತಾಯಿ ಜೋಗಿಲ್ಲ, ಕುಡಿಯುವ ಜನರ ಈ ತಾಯಿ ಮರೆಯೋದಿಲ್ಲ. ಒಂದು ನಮಗೆಲ್ಲ ಪ್ರೇಮದಿ ಎಲ್ಲ ಗೆಲ್ಲುವೆ, ಹರಸದಿ ಹರುಷವ ನೀ ಪಡೆವೆ, ಹರಸದಿ ಹರುಷವ ನೀ ಪಡೆವೆ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಹುಡುಕೋನು ಇಲ್ಲಿ ಎಲ್ಲ ಹಸಿರಿ ಉಸಿರು ನಮಗೆಲ್ಲ ಉಸಿರು ಎಂದವರು ನಾವೆಲ್ಲ. ಮಧುರವರು ಇಲ್ಲೇ ಇಲ್ಲ. ಹಸಿರೇ ಉಸಿರು ನಮಗೆಲ್ಲ. ಕುಡಿವೆ ಪದವ ಕಂಡೇ ಕಾಣುವೆ ఎవರಿಗೆ ಬೆಲೆಯನೋ ನೀ ಕೊಡುವೆ ఎవರಿಗೆ ಬೆಲೆಯನೋ ನೀ ಕೊಡುವೆ ಕೂಡಿ ಮಾಡೋಣ ಎಂದು ಸೇರಿ ದುಡಿಯೋಣ ಕೂಡಿ ಮಾಡೋಣ ಎಂದು ಸೇರಿ ದುಡಿಯೋಣ ಬಾರಪ್ಪ ನನ್ನ ಮುದ್ದು ಮೈದನ ಕುಣಿದು ಕುಣಿದು ತುಂಬಾ ಹೊಟ್ಟೆ ಹಸ್ತಿರ್ಬೇಕು. ನಿನಗೋಸ್ಕರ ಬಿಸಿ ಬಿಸಿ ಆದ ಹೋಳಿಗೆ ಮಾಡಿದ್ದೇನೆ. ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ. ನಡ್ರಿ ಅತ್ತಿಗೆ ಹೋಗೋಣ.